ಹಾಯ್ ಎವ್ರಿವನ್. ಸೊ ಪ್ರೀವಿಯಸ್ ವೀಡಿಯೋನಲ್ಲಿ ರ್ಯಾಬಿಟ್ಸ್ ಬಗ್ಗೆ ಲಾಕ್ಡೌನಲ್ಲಿ ಏನೇನು ಮಾಡಿದ್ವಿ, ಆಮೇಲೆ ಏನಕ್ಕೆ ಅದನ್ನು ಇಟ್ಕೊಳ್ಳೋಕ್ಕಾಗಲಿಲ್ಲ, ಕೊಟ್ಬಿಟ್ವಿ ಅಂತ ಇದೆ. ಲಿಂಕ್ ಮೇಲ್ ಕಾಣ್ತಾ ಇದೆ, ಕ್ಲಿಕ್ ಮಾಡಿ ನೋಡ್ಬೋದು. ಇದಾದಮೇಲೆ ರ್ಯಾಬಿಟ್ ಕೊಟ್ಟಾದಮೇಲೆ ಸರಿ ಬಜ್ಜೀಸ್ ಇಲ್ಲ ಕಾಕ್ಟೇಲ್ಸ್ ಹಾಕೋಣ ಫಿಶ್ ಜೊತೆ ಅಂತ ಅಂದ್ಕೊಂಡು ಅದೇ ಮೆಸ್ ಯೂಸ್ ಮಾಡಿ ಮರತುಂಡ್ಗಳೆಲ್ಲ ತೊಗೊಂಡು ಕಟ್ ಮಾಡಿ ಮನೇಲೇ ಮಾಡಿದ್ದಾಯಿತು ಈ ಕೇಜ್ನ. ಬಟ್ ಅಗೇನ್ ಬರ್ಡ್ಸ್ ಸಾಕಲೇ ಇಲ್ಲ ಆ್ಯಂಡ್ ಆ ಪ್ಲ್ಯಾನ್ ವರ್ಕೌಟ್ ಆಗಲೇ ಇಲ್ಲ. ಆಫ್ಟರ್ ದಿಸ್ ಆದ್ಯ ಕೇಮ್ ಇನ್ ಟು ಅವರ್ ಹೌಸ್. So this is the cage and this is the small house which we made. All the credits from planning, from designing and how to execute to build a small cage, all the credits goes to the friend who is present in the rabbit video. ನೋಡಬೇಕಂದ್ರೆ ಮೇಲೆ ಕ್ಲಿಕ್ ಮಾಡಿ.